ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತೆ ಸೊ ಡ್ಯೂರಿಂಗ್ ದಿ ಭರತ್ ಶೆಟ್ಟಿ ಟು ಫೆಲಿಸೇಟ್ ಅವರ್ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಆನರೇಬಲ್ ಶ್ರೀ ಬಸವರಾಜ ಬೊಮ್ಮಾಯಿ ಸರ್ ಹಾಗೆ ವೇದಿಕೆಯಲ್ಲಿರುವ ಗಣ್ಯ ಮಹನೀಯರು ಈಗ ಪ್ರಧಾನ ಅತಿಥಿಗಳನ್ನು ಸ್ವಾಗತಿಸುವ ಕಾರ್ಯಕ್ರಮ ನೆರವೇರ್ತಾ ಇದೆ ಆತ್ಮೀಯರೆ ಈಗ ನಮ್ಮ ಈ ಒಂದು ಕ್ರಾಂತಿಕಾರಕ ಬದಲಾವಣೆಯನ್ನು ತಂದಂತಹ ಭಾರತೀಯ ಜನತಾ ಪಾರ್ಟಿಯ ಹಿಂದಿನ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ನಿತಿನ್ ಗಡ್ಕರಿಯವರ ರಾಜ್ಯದ ಜನಪ್ರಿಯ ಇಡೀ ರಾಜ್ಯವನ್ನ ಸತತವಾಗಿ ಸುತ್ತುತ್ತಾ ಇರುವಂತಹ ಮತ್ತು ಪಕ್ಷದ ಸಂಘಟನೆಯನ್ನ ಮಾಡ್ತಾ ಇರುವಂತಹ ನನ್ನ ಆತ್ಮೀಯ ಎಲ್ಲ ಆತ್ಮೀಯ ಶಾಸಕ ಮಿತ್ರರೇ ಮತ್ತು ಸಹೋದರ ಸಹೋದರಿಯರೇ हमारे शिव मुरली स्वामी जी इन्होंने भी मुझे सिक्स लेनिंग ऑफ होस्कोली कोलार रोड के बारे में कहा है, उसको मैं मंजूर कर रहा हूँ, उसका डीपीआर बनाने के आदेश दिए हैं और 3-4 महीने में इस कार्य का शुभारंभ होगा। जहाँ तक मंगलोर का रिंग रोड हो और यहाँ के जो नंदूर चौक यहाँ का एक फ्लाईओवर है तो उसको भी मैं मंजूरी दे रहा हूँ, ये भी हो जाएगा। और कोई फ्लाईओवर है क्या एनएच पर, है कोई? अगर होगा तो बता देना, वो भी मंजूर कर दूंगा। मुझे बहुत खुशी है कि नलिन जी है, राघवेंद्र जी है, स्वामी जी है, ये सब लगातार आपके समस्याओं के लिए मेरे पास लगातार फॉलोअप करते हैं और मैं भी बहुत पॉजिटिव रूप से उसको काम करने की कोशिश करता हूं। शिराड़ी घाट का काम बहुत दिनों से मैं नहीं कर सका, इसका मुझे दुख भी है और दर्द भी है। अब मैं फास्ट ट्रैक पर सब निर्णय कर रहा हूं। आदरणीय मुख्यमंत्री जी, फॉरेस्ट एंड एनवायरनमेंट के क्लियरेंस दिलाइए। अभी जो 4 लेन है वो एग्जिस्टिंग 26 किलोमीटर तो कर दूंगा ही, पर बाद में 14,000 करोड़ रुपए खर्चा करके 6 लेन का टनेल ब्रिजेस के साथ एक नया रोड भी मैं आपके लिए मंजूर करके काम करने के लिए तैयार हूं, वो भी करके दूंगा। मुझे बहुत खुशी है कि हमारा देश प्रगति और विकास की ओर लगातार बढ़ रहा है। मैं अक्सर एक बात कहता हूं कि पॉलिटिक्स ऑफ 21st सेंचुरी इज द पॉलिटिक्स फॉर प्रोग्रेस एंड डेवलपमेंट। और जब तक वाटर, पावर, ट्रांसपोर्ट एंड कम्युनिकेशन, इन 4 क्षेत्रों में हम विकास नहीं करेंगे तब तक ट्रेड, बिजनेस और इंडस्ट्री का विकास नहीं होगा। और जब तक ट्रेड, बिजनेस और इंडस्ट्री अगर शुरू करनी है तो उसको कैपिटल चाहिए और कैपिटल आने से रोजगार की निर्मिति होती है। और टूरिज्म ये ऐसा सेक्टर है कि जिसमें 49% कैपिटल इन्वेस्टमेंट ये रोजगार के लिए खर्चा होती है और इसलिए स्वाभाविक रूप से ये निसर्ग रम्य सुंदर परिसर में बहुत बड़ा टूरिज्म का पोटेंशियल है। और मैं जानता हूं कि निश्चित रूप से इस क्षेत्र में उससे रोजगार निर्माण होगा और रोजगार निर्माण होगा तो यहाँ की गरीबी, भुखमरी और बेरोजगारी दूर होगी। और स्वाभाविक रूप से इस विकास में पूरे शक्ति के साथ बोम्मई जी के नेतृत्व में जैसे कर्नाटक की सरकार लगातार प्रयास कर रही है, उनके साथ
मोदी जी के नेतृत्व में हमारी सरकार भी, पहले हमारी भारत माला में हम काम कर रहे 25 लाख करोड़ का फर्स्ट फेज थी, अब फिर 30 लाख करोड़ की सेकंड फेज आ रही है। जो नए एनएच हम जाहिर करेंगे उसमें जरूर आपके एनएच को हम लेंगे। पर अब भारत माला के साथ सागर माला थी, सागर माला में 16 लाख करोड़ के काम हमने तय किए थे जिसमें 8 लाख करोड़ रुपए के काम पूरे हुए हैं। और अब हमने पर्वत माला शुरू की है, रोपवे, केबल कार, फेनाकुलर रेलवे, लाइट रेल ट्रांसपोर्ट। और मैं माननीय मुख्यमंत्री जी को अनुरोध करूंगा कि जैसे आरओबी के लिए मैंने आज एक मुश्ता आपको अनुमति दे दी, वैसे रोपवे, केबल कार, फेनाकुलर रेलवे के भी प्रपोजल तैयार करिए। पर्वत माला में वो प्रपोजल मंजूर करके मैं पूरा पैसा लगाकर वो काम भी आपके यहाँ करने के लिए हम तैयार है, इस बात का विश्वास दिलाता हूँ। फिर से एक बार आप सबको बहुत बहुत बधाई देता हूँ। मुझे बड़ा इस बात का दुख है कि आपको काफी देर रुकना पड़ा, पर निश्चित रूप से इन तीनों सांसद यहाँ उपस्थित है, आने वाले समय में और भी उनकी जो अपेक्षा है वो निश्चित। बंधुगळे, रस्तेगळु आर्थिक प्रगतियन्न तर्तवे, शैक्षणिक प्रगतियन्न तर्तवे, ಸಾಂಸ್ಕೃತಿಕ ಲೋಕವನ್ನು ಹತ್ತಿರ ಮಾಡ್ತವೆ. ನಮ್ಮ ನಿತಿನ್ ಗಡ್ಕರಿಯವರ ದೂರದೃಷ್ಟಿಯಲ್ಲಿ ಕೇವಲ ಆರ್ಥಿಕ ಪ್ರಗತಿ ಅಲ್ಲ, ಅವುಗಳ ಮುಖಾಂತರ ಒಂದು ಹೊಸ ಚಿಂತನೆ ಏನಿದೆ ಅಂತಂದರೆ ರಸ್ತೆಗಳ ಬಳಿ ಇರುವಂಥ ಜಲಶಕ್ತಿಯನ್ನು ವೃದ್ಧಿ ಮಾಡುವಂಥದ್ದನ್ನು, ಅದನ್ನು ಹಿಡಿದಿಟ್ಕೊಳ್ಳುವಂಥದ್ದನ್ನು, ರೈತರಿಗೆ ಸಹಾಯ ಮಾಡುವಂಥ ವಿನೂತನವಾಗಿರುವಂಥ ಯೋಜನೆಯನ್ನು ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಈಗಾಗಲೇ ಅದು ಅನುಕರಣೆ ಆಗ್ತಾ ಇದೆ. ನಾನು ಹೇಳಿದ್ದೇನೆ ಅವ್ರಿಗೆ, ಆದಷ್ಟು ಬೇಗನೆ ಕರ್ನಾಟಕದಲ್ಲೂ ಕೂಡ ಒಂದು ಜಿಯೋವನ್ನು ಮಾಡಿ, ಗೌರ್ಮೆಂಟ್ ಆರ್ಡರ್ನ ಮಾಡಿ ಇಲ್ಲಿಯೂ ಕೂಡ ಅನುಷ್ಠಾನವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಆ ಸಂದರ್ಭದಲ್ಲಿ ಈಗೇನು ನಿಮ್ಮ ನ್ಯಾಷನಲ್ ಹೈವೇ ಇದ್ದಾವೆ ಮತ್ತು ಹೊಸದು ಆಗ್ತಾ ಇದ್ದಾವೆ, ಅದರ ಅಕ್ಕಪಕ್ಕ ಇರುವಂಥ ಜಲಶಕ್ತಿಯನ್ನು, ಅದು ನದಿ ಇರ್ಬೋದು, ಹಳ್ಳ ಇರ್ಬೋದು, ಕೆರೆ ಇರ್ಬೋದು, ಅವುಗಳನ್ನು ಬಳಕೆ ಮಾಡಿ ಅವುಗಳನ್ನು ಹಿಡಿದಿಟ್ಟು ರೈತರಿಗೆ ಅನುಕೂಲ ಮಾಡುವಂಥ ವಿಶೇಷವಾಗಿರುವಂಥ ಕಾರ್ಯಕ್ರಮವನ್ನು ನಾನು ಮಾಡ್ತಾ ಇದ್ದೇನೆ. ವಿಶೇಷವಾಗಿ ದಕ್ಷಿಣ ಕನ್ನಡದಲ್ಲಿ ಎಲ್ಲಿ ನೀರು ಹರಿದು ಹೋಗ್ತಾ ಇದೆ, ವೆಸ್ಟ್ವರ್ಡ್ ಫ್ಲೋಯಿಂಗ್ ರಿವರ್ಸ್ ಏನಿದೆ, ನೀರು ಹರಿದು ಹೋಗ್ತಾ ಇದೆ, ಅದನ್ನು ಹಿಡಿದಿಟ್ಟು ನಮ್ಮ ಅಂತರ್ಜಲವನ್ನು ಹೆಚ್ಚಿಸುವಂಥದ್ದು ರೈತರಿಗೆ ಸಹಾಯ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಸರ್, ಇನ್ ದಿಸ್ ಏರಿಯಾ it is land next to the sea and abutted with the Westergaard, therefore lot of winds which carry the rains, there will be heavy rainfall in the Westergaard and it flows down back to the sea. Therefore your project where we will use all the water resources along the national highway will certainly help much more than any area, and I have promised them that shortly we are going to announce those programs and which will be helpful to stop the water, otherwise it will have been flown to the sea. We will stop it and use it for our underground charging as well as to the farmers' benefit. Therefore sir, it will be a series of water bodies we will be creating along the national highway. Otherwise, they would have been flown out of the national highway into the sea. ಇದು ಒಂದು ದೊಡ್ಡ ಕೊಡುಗೆ ನಿತಿನ್ ಗಡ್ಕರಿಯವರು ನಮ್ಗೆ ಕೊಟ್ಟಿದ್ದಾರೆ, ಅದರ ಸದ್ಬಳಕೆಯನ್ನು ನಾವು ಮಾಡೋಣ. ಇದಲ್ಲದೆ ಇವತ್ತು ನಿತಿನ್ ಗಡ್ಕರಿಯವರು ದಾಖಲೆ ಪ್ರಮಾಣದ ನ್ಯಾಷನಲ್ ಹೈವೇಗಳನ್ನು ಅಪ್ಗ್ರೇಡ್ ಮಾಡಿದ್ದಾರೆ. ಒಂದು ಕಾಲ ಇತ್ತು, ಸುಮಾರು 80 ವರ್ಷದ ಹಿಂದೆ ಕೇಂದ್ರದ ಸಚಿವರು ಇಡೀ ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ರಸ್ತೆನ ಅಪ್ಗ್ರೇಡ್ ಮಾಡಿದರೆ, ರಸ್ತೆ ಮಾಡೋದಲ್ಲ ಬರೀ ಅಪ್ಗ್ರೇಡ್ ಮಾಡಿದರೆ ಅದಕ್ಕೆ ಇಡೀ ಒಂದು ವರ್ಷ ಪ್ರಚಾರ ಸಿಗ್ತಿತ್ತು. ಆದರೆ ಇವತ್ತು ನಿತಿನ್ ಗಡ್ಕರಿಯವರು ಬಂದ ಮೇಲೆ 5,000ಕ್ಕಿಂತ ಹೆಚ್ಚು ಕಿಲೋಮೀಟರ್ ಅಪ್ಗ್ರೇಡ್ ಆಗಿದೆ. ಒಟ್ಟು ಇವತ್ತು ನಮ್ಮ ಕರ್ನಾಟಕದ ನ್ಯಾಷನಲ್ ಹೈವೇ ರಸ್ತೆ ಜಾಲ 42,000 ಕಿಲೋಮೀಟರ್ ಇವತ್ತು ಹೆಚ್ಚಿರುವಂಥದ್ದು, ಇದೊಂದು ದಾಖಲೆ.
ಭಾರತ್ ಮಾಲಾ ಒಂದು ಸಂಪೂರ್ಣವಾಗಿ ಕರ್ನಾಟಕಕ್ಕೆ ಸಹಾಯ ಆಗಿದೆ. ಯಾವುದೇ ಪ್ರದೇಶ ಯಾವುದೇ ಲೋಕಸಭಾ ಸದಸ್ಯರ ವ್ಯಾಪ್ತಿಯಲ್ಲಿ ಹೋಗಿ 20-30 ವರ್ಷ ಆಗದಿರುವಂಥ ರಸ್ತೆಗಳನ್ನು ಇವತ್ತು ಅವರು ಮಾಡಿದ್ದಾರೆ. ಅದೇ ರೀತಿ ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರ ಒಂದು ಶ್ರಮದಿಂದ, ಅವರ ಒಂದು ಕಾರ್ಯ ದಕ್ಷತೆಯಿಂದ, ಬದ್ಧತೆಯಿಂದ ಗಡ್ಕರಿಯವರ ಹತ್ರ ಹೋಗಿ ಕೂತ್ಕೊಂಡು ಕೆಲಸವನ್ನು ಮಾಡಿಸಿ ಇವತ್ತು 3,000ಕ್ಕಿಂತ ಹೆಚ್ಚು ಯೋಜನೆಗಳನ್ನು ಇವತ್ತು ಅವರು ತಂದಿದ್ದಾರೆ. ಈ ಭಾಗದಲ್ಲಿ ಬಹುತೇಕವಾಗಿ ನ್ಯಾಷನಲ್ ಹೈವೇ ಕೆಲಸ ಇನ್ನು ಸ್ವಲ್ಪ ಉಳಿದಿರ್ಬೋದು. ಅವುಗಳನ್ನು ಕೂಡ ಈಗಾಗಲೇ ಪ್ರಸ್ತಾವನೆಯನ್ನು ನಳಿನ್ ಕುಮಾರ್ ಅವರು ಕಳಿಸಿದ್ದಾರೆ, ಅವು ಕೂಡ ಆಗ್ತದೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಹೆಂಗೆ ಕೆಲಸ ಮಾಡಬೇಕು ಅಂತ ಕಲಿಬೇಕಾದ್ರೆ ದಕ್ಷಿಣ ಕನ್ನಡದ ನಳಿನ್ ಕುಮಾರ್ ಕಟ್ಲು, ಉತ್ತರದಲ್ಲಿ ಪ್ರಹ್ಲಾದ್ ಜೋಶಿ, ಇವರು ನೋಡಿ ನಾವು ಕಲಿಬೇಕಾಗತ್ತೆ. ರಾಷ್ಟ್ರದ ಒಂದು ಯೋಜನೆಯನ್ನು ರಾಜ್ಯಕ್ಕೆ ಯಾವ ರೀತಿ ತರಬೇಕು ಅನ್ನುವಂಥದ್ದು ಅವರಿಂದ ನಾವು ಇವತ್ತು ಕಲಿಬೇಕು. ನನಗೆ ನಿತಿನ್ ಗಡ್ಕರಿ ಅವರು ಮುಖ್ಯಮಂತ್ರಿ ಆದ ಮೇಲೆ ಸಂಪೂರ್ಣವಾಗಿ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಮಗೆ ಮಾರ್ಗದರ್ಶನವನ್ನು ಕೂಡ ಮಾಡಿದ್ದಾರೆ. ಮೊದಲು ಈ ಬೈಪಾಸ್ಗಳಿಗೆ ಮತ್ತು ರಿಂಗ್ ರೋಡ್ಗಳಿಗೆ ರಾಜ್ಯ 50% ದುಡ್ಡನ್ನು ಲ್ಯಾಂಡ್ ಅಕ್ವಿಜಿಷನಲ್ಲಿ ಕೊಡಬೇಕಾಗಿತ್ತು. ನಾನು ಅಲ್ಲಿ ಹೋದಾಗ ಹೊಸ ಯೋಜನೆಯನ್ನು ಅವ್ರು ಹೇಳಿದರು, ನೀವು 50% ಕೊಡಬೇಡಿ, 25% ಕೊಡಿ, ಆದರೆ GST ನೀವು ಕನ್ಸೆಷನನ್ನು ಕೊಡಿ ಮತ್ತು ಅಗ್ರಿಗೇಟರ್ಸಲ್ಲಿ ನಿಮ್ಮ ರಾಯಲ್ಟಿಯನ್ನು ಬಿಡಿ. ಈ ರೀತಿ ಬರುವಂಥ GST ನಾವು ಕನ್ಸೆಷನನ್ನು ಕೊಟ್ಟು ಬರುವಂಥ ರಾಯಲ್ಟಿಯಲ್ಲಿ ಬಿಟ್ಟು 25% ಮಾತ್ರ ಕೊಟ್ಟರೆ ಅದನ್ನು ಸಂಪೂರ್ಣವಾಗಿ ಬೈಪಾಸು ಮತ್ತು ರಿಂಗ್ ರೋಡನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ನಮ್ಮ ರಾಜ್ಯದ ಪರವಾಗಿ ಒಂದು MOU ಸೈನ್ ಮಾಡ್ತಾ ಇದ್ದೇನೆ ಗೌರ್ಮೆಂಟ್ ಆಫ್ ಇಂಡಿಯಾ ಜೊತೆಗೆ. ಈ ಕಂಡೀಷನನ್ನು ಒಪ್ಪಿಕೊಂಡು ಮಾಡ್ತೇವೆ. ಬಹುತೇಕವಾಗಿ ಇನ್ನು 2 ವರ್ಷದಲ್ಲಿ ಪ್ರಮುಖ ನಗರಗಳ ಬೈಪಾಸ್ ಅದು ಸಂಪೂರ್ಣವಾಗಿ ಆಗ್ತದೆ ಅನ್ನುವಂಥ ಮಾತನ್ನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಅದರಲ್ಲಿ ಮಂಗಳೂರಿನ ಬೈಪಾಸ್ ಇದೆ, ಅದು ಕೂಡ ಅದೇ ಕಂಡೀಷನ್ ಮೇಲೆ ನಾವು ಒಪ್ಪಿ ಆ ಕೆಲಸವನ್ನು ನಾವು ಮಾಡಿಸ್ತೇವೆ ಅನ್ನುವಂಥ ಮಾತನ್ನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಅದೇ ರೀತಿ ಬೆಂಗಳೂರಿನ ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ಯೋಜನೆಯನ್ನು ಪೂರ್ಣ ಮಾಡ್ತಾ ಇದ್ದೇವೆ. ಮೈಸೂರು ಬೆಂಗಳೂರು ರಸ್ತೆಗಳನ್ನು ಪೂರ್ಣ ಮಾಡ್ತಾ ಇದ್ದೇವೆ. ಹೀಗೆ 10 ಹಲವಾರು ಯೋಜನೆಗಳನ್ನು ಇವತ್ತು ನಾವು ಪೂರ್ಣ ಮಾಡ್ತಾ ಇದ್ದೇವೆ. ಇವತ್ತು ಒಂದೇ ದಿವಸ 13,000 ಕೋಟಿ ರೂಪಾಯಿಯಷ್ಟು ಯೋಜನೆಗಳಿಗೆ ಇವತ್ತು ನಿತಿನ್ ಗಡ್ಕರಿ ಅವರು ಅನುಮೋದನೆಯನ್ನು ನಮಗೆ ಕೊಟ್ಟಿದ್ದಾರೆ. ಹೀಗಾಗಿ ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಅದ್ಭುತವಾದಂಥ ಕೆಲಸ ಆಗಿದೆ. ಸಾಮಾನ್ಯವಾಗಿ ಕೆಲಸ ಕಡಿಮೆ ಮಾತು ಜಾಸ್ತಿ ಇತ್ತು. ಇವತ್ತಿನ ಈ ಯೋಜನೆಗಳಲ್ಲಿ ಮಾತು ಎಷ್ಟೇ ಆಡಿದರೂ ಕಡಿಮೆ, ಕೆಲಸ ಇವತ್ತು ಜಾಸ್ತಿ ಆಗ್ತಾ ಇದೆ. ಅದರ ಹಿಂದೆ ನಿತಿನ್ ಗಡ್ಕರಿ ಅವರಿದ್ದಾರೆ, ಕಾರ್ಯದಕ್ಷತೆ ಇದೆ, ಮತ್ತು ಎಲ್ಲದಕ್ಕಿಂತ ಮೇಲೆ ನಮ್ಮ ನರೇಂದ್ರ ಮೋದಿಜಿಯವರ ಆಶೀರ್ವಾದ ಇದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ